ಕಳೆದ ಮೂರು ದಿನಗಳಿಂದ ಚಾರ್ಮಾಡಿ ಘಾಟಿಯಲ್ಲಿ ತುಂಬಾ ಮಳೆಯಾಗಿದ್ದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ರಸ್ತೆಯು ತುಂಬಾ ಕಡೆ ಇದಾಗಿದೆ. ಮತ್ತೆ ಈ ಆಲೇಕಾನ್ ಕೆಳಭಾಗದ ರಸ್ತೆ ಚೂರು ಕೆಳಭಾಗದಲ್ಲಿ ರಸ್ತೆಯು ಬಿರುಕು ಬಿಟ್ಟಿದ್ದು ಅಪಾಯಕಾರಿಯಲ್ಲಿದೆ. ವಾಹನ ಸಂಚಾರವು ನಿಷೇಧ ಆಗುವ ಸಾಧ್ಯತೆಗಳಿದ್ದು ಮತ್ತೆ ಯಾವುದೇ ಕಾರಣಕ್ಕೂ ಇಲ್ಲಿ ರಸ್ತೆಯಲ್ಲಿ ಯಾವುದೇ ವಾಹನ ಬಿಡಬಾರದು. ಮತ್ತೆ ನಾವು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಸಿಬ್ಬಂದಿಗಳು ಮತ್ತು ಪಿಡಬ್ಲ್ಯೂ ಇದು ಎಲ್ಲರೂ ಬೆಳಗಿಂದ ರಾತ್ರಿ ಇಡೀ ಬೆಳಗ್ಗೆ ಹಗಲು ರಾತ್ರಿ ಶ್ರಮಿಸಿ ರಸ್ತೆಯನ್ನು ಕ್ಲಿಯರ್ ಮಾಡಿಕೊಡ್ತಿದ್ದು. ಕೆಳಗೆ ಎಲ್ಲ ಕ್ಲಿಯರ್ ಮಾಡಿ ಬಂದಾಗ ಈ ದಿವಸ ಏನಾಗಿದೆ ಅಂದ್ರೆ ಮೇಲ್ ಬರ್ತಾ ಇದ್ದಾಗ ರಸ್ತೆ ಒಂದು ಬಿರುಕು ಬಿಟ್ಟಿದೆ. ಅದಕ್ಕಾಗಿ ಈಗ ನಮ್ಮ ಎರಡು ಕಡೆ ರಸ್ತೆ ಬಿರುಕು ಬಿಟ್ಟು ಒಂದು 3-4 inches ಅಗಲ ಗ್ಯಾಪ್ ಬಿಟ್ಟಿದೆ ಮತ್ತು ಒಂದ್ ಕಡೆ 3 inches ಬಿಟ್ಟಿದೆ, ಒಂದ್ ಕಡೆ 4 ಬಿಟ್ಟಿದೆ. ಆದಷ್ಟು ಈಗ ಬಸ್ಗಳನ್ನು ನಿಷೇಧ ಮಾಡಬೇಕು, ಎಲ್ಲ ವಾಹನಗಳನ್ನು ನಿಷೇಧ ಮಾಡಬೇಕಂತ ನಾನು ಕೇಳ್ತಿದ್ದೀನಿ.